ಎಲ್ಲರಿಗೂ ನಮಸ್ಕಾರ. ಇವತ್ತು ಬೆಳಗ್ಗೆ ಕೆಲಸ ಏನಂದರೆ ಎಳ್ಕಾಯಿ ಉದುರೋದು. ಎಳ್ಕಾಯಿ ಇವತ್ತು ಕಿತ್ತಾಕಿದ್ದೀವಿ. ಕಿತ್ತಾಕಿ ಇವತ್ತು ಉದುರಬೇಕು. ಮತ್ತು ಅಲ್ಲಿ ಎಳ್ಕಾಯಿ ಆ ಕಡೆ ಗುಡ್ಡೆ ಹಾಕೈತೆ, ಅದಕ್ಕೆ ನನ್ನ ತಮ್ಮ ಟ್ಯಾಕ್ಟ್ರಿ ಎತ್ಕೊಂಡು ಹೋಗ್ತಾನೆ. ನೋಡಿ, ಇವತ್ತು ಬೆಳಗ್ಗೆ ಕೆಲಸ ಇದು ಫಸ್ಟ್ ಕೆಲಸ. ನೆಕ್ಸ್ಟ್ ಕೆಲಸಗಳು ನೋಡೋಣ ಆಮೇಲೆ. ಬನ್ನಿ, ನೋಡಿದ್ರಾ ಎಲ್ಲ ಹೆಂಗೆ ಬರ್ತಾರೆ ನೋಡಿ. ನೋಡಿ, ಎಲ್ಲರಿಗೂ ಬೆನ್ನು ತಿಮ್ರ ಅನಿಸುತ್ತೆ, ಬೆನ್ನು ಹಚ್ಕೊಂಬತ್ತವ್ರೆ. ಸರಿ ಗೈಸ್, ಬಾಯ್. ಮರಿ ಮೇಯಿಸ್ಬೇಕು, ಹಿಂಗೆ ಫೋನ್ ಇಟ್ಕೊಂಡ್ರೆ ಹಾಕಾಗಲ್ಲ. ಬಾಯ್ ಬಾಯ್.